ಇವತ್ತು ಪೌರ್ಣಮಿ ಇವತ್ತು ರಾತ್ರಿ ಪೌರ್ಣಮಿ ಪೂರ್ಣ ಆಗೋದ್ರೊಳಗಡೆ ಮೋಕ್ಷನ ನಿಮ್ಮನ್ನ ಹಾವು ಕಚ್ಚಿ ಸಾಯಿಸ್ಬಿಡ್ತಂತೆ ನೋಡ್ತಿದ್ದೀರಲ್ಲ ಗುರುಗಳೇ ಅವರ ಊರಿಗೆ ಹೋಗೋದಕ್ಕೆ ಇಷ್ಟ ಇಲ್ಲದೆ ಎಂತ ಸ್ಕೆಚ್ ಹಾಕಿದಾಳೆ ಅಂತ ಮೋಕ್ಷಂಗಾದ್ರೆ ಓಕೆ ಗಂಡ ಅಂತ ಇರೋದ್ರಿಂದ ಯಾವುದೋ ಒಂದು ಹಾವು ಬಂದು ಕಚ್ಚೋ ಚಾನ್ಸ್ ಇದೆ ನಿಮ್ಮನ್ನ ಕಚ್ಚೋದು ಅಂದ್ರೆ ಏನು ಗುರುಗಳೇ ಎಲ್ಲರ ಜಾತಕನೂ ಗೊತ್ತಿರೋ ನಿಮಗೆ ನಿಮ್ಮ ಜಾತಕ ನಿಮಗೆ ಗೊತ್ತಿಲ್ವಾ ಗುರುಗಳೇ ನನ್ನ ಜಾತಕದಲ್ಲಿ ಯಾವ ದೋಷಾನು ಇಲ್ಲ ಜ್ವಾಲ ಮೋಕ್ಷನ್ನ ಹಾವನಿಂದ ಕಾಪಾಡ್ತಿದೀನಿ ಅಂತ ನನ್ನ ಮೇಲೆ ಕೂಡ ಆ ಹಾವಿಗೆ ಕೋಪ ಇದೆ ಅಂತತ್ತೆ ಇದೇನ್ ಗುರುಗಳೇ ನೀವು ಕೂಡ ಅವಳ ಮಾತನ್ನ ಇಷ್ಟು ಸೀರಿಯಸ್ ಆಗಿ ತಗೋತಾ ಇದ್ದೀರಾ ನನಗೆ ಯಾಕೋ ತುಂಬಾ ಸರ್ಪ್ರೈಸಿಂಗ್ ಆಗಿದೆ ಅಲ್ಲಿ ಹಾಗೆ ಮಾತಾಡ್ತಾ ಇರೋದು ಪಂಚಮಿ ಜ್ವಾಲ ಅವಳು ಹೇಳಿದ್ಲು ಅಂದಮೇಲೆ ಅದನ್ನ ಸುಲಭವಾಗಿ ತಗೋಬಾರದು ಅವಳಿಗೆ ಹಾವಿನ ಭಾಷೆ ಚೆನ್ನಾಗಿ ಬರುತ್ತೆ ಅದಕ್ಕೇನಂತೆ ನಿಮಗಿರೋ ಮಂತ್ರಶಕ್ತಿ ಮುಂದೆ ಆ ಹಾವು ಹಿಡಿಯೋಳ ಶಕ್ತಿ ಯಾವ ಲೆಕ್ಕಕ್ಕೂ ಇಲ್ಲ ಗುರುಗಳೇ ದ್ವೇಷ ಪ್ರತಿಕಾರಗಳನ್ನ ತಡೆಯೋದಕ್ಕೆ ಅಂತ ಎಷ್ಟೇ ರಕ್ಷಣಾ ಕವಚಗಳಿದ್ರೂ ಉಪಯೋಗಕ್ಕೆ ಬರಲ್ಲ ಜ್ವಾಲ ಅದೇ ಪ್ರತಿಕಾರ ನಾ ಶತ್ರುವಿನ ಮೇಲೆ ತೀರಿಸ್ಕೋಬೇಕು ಅಂತ ನಿಂತಿರೋರಿಂದ ಕಾಪಾಡ್ಕೊಳ್ಳೋದು ಕಷ್ಟ ಒಂದು ಸಲ ನಿಮ್ಮತ್ತೆಗೆ ಈ ಫೋನ್ ಅನ್ನು ಕೊಡು ಸರಿ ಅವರೇ ಈ ಕಡೆ ಬರ್ತಾ ಇದ್ದಾರೆ ಗುರುಗಳೇ ಲೈನಲ್ಲಿ ಇರಿ ಇವತ್ತು ರಾತ್ರಿ ಮೋಕ್ಷ ಅವರನ್ನ ನಂಬೋದ್ರಿ ಅವರನ್ನ ದ್ವೇಷ ಕಟ್ಕೊಂಡಿರೋ ಹಾವು ಕಚ್ಚಿ ಸಾಯಿಸತ್ತರು ಅತ್ತೆ ಒಂದ್ ನಿಮಿಷ ಅತ್ತೆ ಗುರುಗಳು ನಿಮ್ ಜೊತೆ ಮಾತಾಡ್ಬೇಕಂತೆ ಹಲೋ ಗುರುಗಳೇ ನೀವೇ ನನ್ನ ಮಗನ್ನ ಕಾಪಾಡಬೇಕು ನನ್ನ ಮಗನ್ ಕಾಪಾಡ್ತೀನಿ ಅಂತ ಮಾತು ಕೊಟ್ಟಿದ್ ಪಂಚಮಿ ಈಗ ಅವಳ ಕೈಯಲ್ಲಿ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾಳೆ ನನಗೆ ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಗುರುಗಳೇ ಭಯ ಪಡಬೇಡ ವೈದೇಹಿ ಮೋಕ್ಷಜ್ಞನ ಪ್ರಾಣಕ್ಕೋಸ್ಕರ ನನ್ನ ಪ್ರಾಣ ಕೊಟ್ಟಾದ್ರೂ ಸರಿ ಅವನನ್ನ ಕಾಪಾಡ್ತೀನಿ ಪಂಚಮಿ ಹೇಳಿದಾಳೆ ಅಂದಮೇಲೆ ಅದು ಸುಳ್ಳಾಗಿರೋದಕ್ಕೆ ಸಾಧ್ಯನೇ ಇಲ್ಲ ವೈದೇಹಿ ನೀವೇ ಹೀಗೆ ಹೇಳಿದ್ರೆ ಹೇಗೆ ಗುರುಗಳೇ ಪಂಚಮಿ ಹೇಳಿದ್ದೆ ನಿಜ ಆದ್ರೆ ನನ್ನ ಮಗನ ಗತಿ ಏನು ನಾನು ನಿಮ್ಮನ್ನೇ ನಂಬಿದ್ದೀನಿ ಗುರುಗಳೇ ನನ್ನ ಮೋಕ್ಷಕ್ಕೇನಾದ್ರೂ ಆದ್ರೆ ನಾನು ಜೀವಂತವಾಗಿರೋದಿಲ್ಲ ನಾನಿರುವಾಗ ನಿಮ್ಮ ಕುಟುಂಬಕ್ಕೆ ಅಪಾಯ ಆಗಕ್ಕೆ ಬಿಡ್ತೀನಾ